ಮಲೆನಾಡಿನಲ್ಲಿ 4 ಮಳೆ ಸುರಿದರೆ ಎಲ್ಲ ಕಡೆ ಹಸಿರು ಆವರಿಸಿಕೊಂಡು ಬಿಡುತ್ತದೆ. ಮಣ್ಣೊಳಗಿದ್ದ ಬೀಜ ಚಿಗುರೊಡೆದು ಹಾದಿ ಬೀದಿಗಳಲ್ಲೆಲ್ಲ ಹಸಿರು ಸಂಭ್ರಮಿಸುತ್ತದೆ. ಬೇಸಿಗೆಯಲ್ಲಿ ಬತ್ತಿ ಬರಡಾಗಿದ್ದ ಅಜ್ಞಾತ ಹಳ್ಳ ಕೊಳ್ಳಗಳೆಲ್ಲ ನೀರು ಹರಿದು ಕಾಡಿನ ಪುಟ್ಟ ಪುಟ್ಟ ಝರಿ ತೊರೆಗಳಲ್ಲೆಲ್ಲ ಮನಮೋಹಕ ಜಲಪಾತಗಳು ಕಾಣಿಸಿಕೊಳ್ಳುತ್ತವೆ. ಅದರಲ್ಲೂ ಪಶ್ಚಿಮ ಘಟ್ಟದ ಅಂಚಿನ ಊರುಗಳಿಗೆ ಹೊರಟರೆ ಅಲ್ಲಿಯ ಸೌಂದರ್ಯವನ್ನು ನೋಡಲು 2 ಕಣ್ಣುಗಳು ಸಾಕಾಗುವುದಿಲ್ಲ. ಅಲ್ಲಿ ಎಷ್ಟು ಕಂಡರೂ ಮುಗಿಯದ ಚೆಲುವಿನ ಸಂಗತಿಗಳು ಬಾಕಿ ಇರುತ್ತವೆ. ಇವತ್ತು ನಾವು ಹೊರಟಿದ್ದು ಪ್ರಗತಿಪರ ಕೃಷಿಕ ಬಾಗಿನಕಟ್ಟ ಸುಬ್ಬಣ್ಣನವರ ಮನೆಗೆ. ಆದರೆ ರಸ್ತೆ ಅಂಚಿನ ಚೆಲುವು ನಿಲ್ಲಿಸಿ ಕಣ್ತುಂಬಿಕೊಳ್ಳದೆ ಮುಂದೆ ಹೋಗಲು ಬಿಡುತ್ತಿಲ್ಲ. ಇಲ್ಲಿ ಯಾವ ಕಡೆ ಕಣ್ಣಾಡಿಸಿದರೂ ಮಳೆಯಲ್ಲಿ ತೋಯ್ದು ಕೊಳೆ ಕಳೆದುಕೊಂಡು ಸ್ವಚ್ಛವಾಗಿರುವ ಹಸಿರೇ ಹಸಿರು. ರೈತನ ಶ್ರಮದ ಬದುಕಿಗೆ ಸಾಕ್ಷಿಯಾಗಿ ನಿಂತ ಚಂದದ ವಾಸ್ತುವಿನ್ಯಾಸ ಅಳವಡಿಸಿಕೊಂಡಿರುವ ಸೊಗಸಿನ ಮನೆ. ಡಾಂಬರು ರಸ್ತೆಯಿಂದ ಬೇರೆಯಾಗಿ ಮಳೆಯಲ್ಲಿ ಮಿಂದು ಹಾಯಾಗಿ ಮಲಗಿರುವಂತೆ ಕಾಣಿಸುವ ಬಂದವರನ್ನು ಯಾರದೋ ಮನೆಗೆ ಒಯ್ದು ಮುಟ್ಟಿಸಬಲ್ಲ ಮಣ್ಣಿನ ರಸ್ತೆ. ಗೋಡಂಬಿ, ಹಲಸು, ತಾಳೆಗಿಡದಿಂದಾಚೆ ಅಡಿಕೆ ತೋಟ, ಅದಕ್ಕೆ ಹೊಂದಿಕೊಂಡಂತೆ ಗುಡ್ಡ, ಗುಡ್ಡದ ತುಂಬ ಕಾಡು, ಮೇಲೆ ಮೋಡ ಮುಸುಕಿದ ಆಕಾಶ. ಗಿಡ ಮರಗಳ ನಡುವೆ ಹಳೆಗಾಲದ ಹಂಚಿನ ಮನೆ, ಅದರಾಚೆ ಹಸುರಿನ ಕೊಪ್ಪೆ ಸೂಡಿ ಅಲ್ಲಲ್ಲಿ ಕಾನು ಹೊಗೆ ಹುಮ್ಮಿಸುತ್ತಿರುವ ಕಾಡು. ಮುಂದೆ ಸಾಗಿದರೆ ತಗ್ಗಿನಲ್ಲಿ ಯಾರೋ ರೈತನ ಅಡಿಕೆ ತೋಟ, ದನದ ಕೊಟ್ಟಿಗೆ, ದೂರದಲ್ಲಿ ಕಂಡೂ ಕಾಣದಂತಿರುವ ಮನೆ, ಹಿಂದೆ ಭತ್ತದೇ ಕಾಡು. ಇಲ್ಲಿ ನೋಡಿ, ರಸ್ತೆ ಅಂಚಿನ ಈ ಆಳವಾದ ಕಂದಕದಲ್ಲೂ ಮನೆ ಇದೆ. ಮನೆಯ ಪಕ್ಕದ ದಾರಿಯ ಮೇಲೆ ಕಾವಲಿಗೆ ನಿಂತಂತೆ ಕಾಣುವ ಒಬ್ಬಂಟಿ ಮರವಿದೆ. ಈ ಮನೆಯಲ್ಲಿ ಅದೆಷ್ಟೋ ಮಂದಿ ಬದುಕಿ ಬಾಳಿರಬಹುದು, ಅದೆಷ್ಟೋ ಸಿಹಿ ಕಹಿಯ ಸಂಗತಿಗಳು ಇಲ್ಲಿ ಸಂಭವಿಸಿರಬಹುದು. ಆದರೆ ಈಗಿಲ್ಲಿ ಯಾರೂ ಇಲ್ಲ. ನೆನಪ ಹಸಿರಿನಲ್ಲಿ ಮನೆ ಸವೆಯುತ್ತಿದೆ. ದೂರದಲ್ಲೆಲ್ಲೋ ಸುರಿದ ದೊಡ್ಡ ಮಳೆಗೆ ಇಲ್ಲಿ ಈ ಪರಿ ಕೆಸರು ನೀರು ಹರಿಯುತ್ತಿದೆ. ಬೇಗ ಓಡಿ ಕಡಲ ಸೇರುವ ತವಕದೊಂದಿಗೆ ಅದು ಸಾಗುತ್ತಿರುವಂತಿದೆ. ಇಲ್ಲಿ ಕೆಲವು ಕಡೆ ಊರು ತಲುಪಬೇಕೆಂದರೆ ಫುಟ್ ಬ್ರಿಡ್ಜ್ ದಾಟಿ ಅಡಿಕೆ ಸಂಕದ ಮೇಲೆ ಹೆಜ್ಜೆಯೂರಿ ಅಡಿಕೆ ತೋಟದ ಹಸುರಿನ ಹಾದಿಯಲ್ಲಿ ಸಾಗಬೇಕಾದ ಅನಿವಾರ್ಯತೆ ಇಂದಿಗೂ ಇದೆ.